ಸೊ ಫ್ರೆಂಡ್ಸ್ ನೋಡ್ಬೋದು ಇವತ್ತು ನನ್ನ ಮುಂದೆ ಸ್ಯಾಮ್ಸಂಗ್ ಲೆವೆಲಿಯ ಒಂದು ಬ್ಲೂಟೂತ್ ಸ್ಟೇರಿಯೋ ಹೆಡ್ಸೆಟ್ ಇರುವಂಥದ್ದು. ಸೊ ಇವತ್ತಿನ ವಿಡಿಯೋದಲ್ಲಿ ಈ ಒಂದು ಸ್ಯಾಮ್ಸಂಗ್ ಲೆವೆಲ್ ಇವನ ಹೆಡ್ಸೆಟ್ನ ಒಂದು ಅನ್ಬಾಕ್ಸ್ ಮತ್ತು ರಿವ್ಯೂ ಕೂಡ ಮಾಡ್ತೀನಿ. ಮತ್ತು ಏನೆಲ್ಲ ಈ ಒಂದು ಸ್ಯಾಮ್ಸಂಗ್ ಲೆವೆಲ್ ಇವು ಸ್ಪೆಸಿಫಿಕೇಷನ್ಸ್ ಹೊಂದಿದೆ ಮತ್ತು ಫೀಚರ್ಸ್ ಏನೆಲ್ಲ ಈ ಒಂದು ವೈರ್ಲೆಸ್ ಹೆಡ್ಸೆಟ್ ಹೊಂದಿದೆ ಅಂತ ತಿಳಿಸ್ಕೊಡ್ತೀನಿ. ಮತ್ತು ನೀವು ನೋಡ್ಬೋದು ತುಂಬಾ ಅವೇರ್ನೆಸ್ ಆಗಿರಿ, ಯಾಕಂದರೆ ಈಗ ನಾನು ನೋಡಿದಾಗನೇ ಮಾರ್ಕೆಟ್ನಲ್ಲಿ ತುಂಬಾ ಡೂಪ್ಲಿಕೇಟ್ ಪ್ರಾಡಕ್ಟ್ಸ್ ಕೂಡ ಬರ್ತಿರುವಂಥದ್ದು. ಸೊ ಇದೇ ರೀತಿ ಸೇಮ್ ನಿಮಗೆ ಇದೇ ರೀತಿ ಒಂದು ಬಾಕ್ಸ್ ಮತ್ತು ಇದರಲ್ಲಿ ಇರುವಂಥದ್ದು. ಸೊ ಇದೇ ರೀತಿ ನಿಮಗೆ ಮಾರ್ಕೆಟ್ನಲ್ಲಿ ಫೇಕ್ ಪ್ರಾಡಕ್ಟ್ ಕೂಡ ಸಿಗ್ತಿರುವಂಥದ್ದು. ಸೊ ನೀವು ಯಾವ ರೀತಿ ಅದನ್ನು ಕಂಡುಹಿಡ್ಕೋಬೇಕು ಅಂತ ನಾನು ನಿಮಗೆ ನೆಕ್ಸ್ಟ್ ಹೇಳ್ಕೊಡ್ತೀನಿ ವಿಡಿಯೋ ಮುಗಿದ್ಮೇಲೆ. ಅಂದರೆ ಈ ಒಂದು ಏನು ನನಗೆ ಇನ್ಫಾರ್ಮೇಷನ್ನ ಮುಗಿಸ್ಕೊಟ್ಟಾದ್ಮೇಲೆ ನಿಮಗೆ ತಿಳಿಸ್ಕೊಡ್ತೀನಿ. ಸೊ ಬಾಕ್ಸ್ ಮಾಡೋಕ್ಕಿಂತ ಮುಂಚೆ ನೀವು ನಮ್ಮ ಟೆಕ್ ವಿತ್ ಸ್ವಾತಿ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಇವಾಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದ ಬೆಲ್ ಬಟನ್ ಕೂಡ ಕ್ಲಿಕ್ ಮಾಡಿ. ಸೊ ಫ್ರೆಂಡ್ಸ್, ಇವಾಗ ಈ ಒಂದು ಬಾಕ್ಸ್ನ ಅನ್ಬಾಕ್ಸ್ ಮಾಡೋಣ, ಏನೆಲ್ಲ ಇದರಲ್ಲಿದೆ ಅಂತ ನೋಡ್ಕೊಳ್ಳೋಣ. ಸೊ ಇದು ನಿಮಗೆ ಓಪನ್ ಮಾಡಿದ ತಕ್ಷಣನೇ ಸೊ ಇದನ್ನ ಓಪನ್ ಮಾಡಿದ ತಕ್ಷಣ ನಿಮಗೆ ನೋಡ್ಬೋದು ಡೈರೆಕ್ಟಾಗಿ ಇಯರ್ಫೋನ್ ಮತ್ತು ಅದರ ಒಂದು ಎಕ್ಸೆಸರೀಸ್ ಕಾಣ್ತಿರುವಂಥದ್ದು. ಸೊ ಇಲ್ಲಿ ನಿಮಗೆ ಸ್ಟಾರ್ಟಿಂಗ್ ಬಂದುಬಿಟ್ಟು ಕ್ವಿಕ್ ಸ್ಟಾರ್ಟ್ ಗೈಡ್ ಮತ್ತು ಯೂಸರ್ ಮ್ಯಾನ್ಯಲ್ ಸಿಗ್ತಿರುವಂಥದ್ದು. ತುಂಬಾ ಒಂದು ಬುಕ್ ನೋಡ್ಬೋದು ನೀವು, ಈ ರೀತಿಯಾಗಿದೆ. ಇನ್ಸ್ಟ್ರಕ್ಷನ್ ಎಲ್ಲ ಕೊಟ್ಟಿರ್ತಾರೆ, ನೋಡ್ಕೊಂಡು ಹೋಗ್ಬೋದು. ಇನ್ಸ್ಟ್ರಕ್ಷನ್ ಅಂದರೆ ಏನು ಜಾಸ್ತಿ ಏನಿರಲ್ಲ, ನಿಮಗೆ ಗೊತ್ತಿರುತ್ತೆ ಯಾವ ರೀತಿ ಹೇಗೆ ಯೂಸ್ ಮಾಡಬೇಕು ಅಂತ. ಸೊ ಇದಿಷ್ಟಾದಮೇಲೆ ನಿಮಗೆ ಇಲ್ಲಿ ಡೈರೆಕ್ಟಾಗಿ ಈ ಒಂದು ಇಯರ್ಫೋನ್ ಸಿಗ್ತಿರುವಂಥದ್ದು, ವೈರ್ಲೆಸ್ ಇಯರ್ಫೋನ್ ಸಿಗ್ತಿರುವಂಥದ್ದು. ಸೊ ನೋಡ್ಬೋದು ನೀವು ಇಲ್ಲಿ ಈ ಒಂದು ಇಯರ್ಫೋನ್ ಈ ರೀತಿಯಾಗಿ ನಿಮಗೆ ಕಾಣ್ತಿರುವಂಥದ್ದು. ಬಿಲ್ಡ್ ಕ್ವಾಲಿಟಿ ಮತ್ತು ತುಂಬಾ ಸಖತ್ತಾಗಿದೆ. ಪ್ರೀಮಿಯಂ ಬ್ಲೂ ಕಲರ್ ಇರುವಂಥದ್ದು, ತುಂಬಾ ಚೆನ್ನಾಗಿರುವಂಥ ಒಂದು ಕಲರ್ ಆಗಿರುವಂಥದ್ದು. ನೋಡ್ಬೋದು ನೀವು ಲೆವೆಲ್ ಅಂತ ಹೇಳಿ ಕೂಡ ಒಂದು ಸಿಂಬಾಲ್ ಇರುವಂಥದ್ದು. ಮತ್ತು ಈ ಒಂದು ಇಲ್ಲಿ ನೋಡ್ಬೋದು ನೀವು ಮ್ಯಾಗ್ನೆಟಿಕ್ ಟ್ರಿಪ್ಸ್ ಕೂಡ ಇರುವಂಥದ್ದು, ಒಂದೊಳ್ಳೆ ವಿಷಯ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಮತ್ತು ಸೊ ಇದಿಷ್ಟಾದಮೇಲೆ ಮತ್ತೆ ಏನೆಲ್ಲ ಪಕ್ಕಕ್ಕೆ ಇಟ್ಕೊಂಡು ನೋಡ್ಕೋದಾದರೆ ಇಲ್ಲಿ ನಿಮಗೆ ನೋಡ್ಬೋದು ಸ್ಪೋರ್ಟ್ಸ್ ವೇರ್ ಮತ್ತು ಇಯರ್ಬಡ್ಸ್ ಕೂಡ ಸಿಗ್ತಿರುವಂಥದ್ದು. ಎಕ್ಸ್ಟ್ರಾ ಇಯರ್ಬಡ್ಸ್ ಕೊಡ್ತಾರೆ ನಿಮಗೆ. ಮತ್ತು ಇದು ಸ್ಪೋರ್ಟ್ಸ್ ವೇರ್ ಅಂದರೆ ನೀವು ಓಡುವಾಗ ಏನಾದರೂ ಜಿಮ್ ಮಾಡೋವಾಗ ಹಾಕ್ಕೊಂಡ್ರೆ ಇದು ಬೀಳೋ ರೀತಿ ಆ ರೀತಿ ಏನಾಗಲ್ಲ, ಇದಕ್ಕೆ ಸ್ಪೋರ್ಟ್ಸ್ ವೇರ್ ಅಂತ ಹೇಳ್ತಾರೆ. ಸೊ ಇದಿಷ್ಟು ಈ ಒಂದು ಬಾಕ್ಸ್ನಲ್ಲಿ ಇರುವಂಥದ್ದು. ಸೊ ಫ್ರೆಂಡ್ಸ್, ಇವಾಗ ನೀವು ನೋಡ್ಬೋದು ಈ ಒಂದು ಸ್ಯಾಮ್ಸಂಗ್ ಲೆವೆಲ್ ಇವನ ಒಂದು ಎಕ್ಸೆಸರೀಸ್ ಈ ರೀತಿಯಾಗಿ ಕಾಣ್ತಿರುವಂಥದ್ದು ನಿಮಗೆ. ಸೊ ಫ್ರೆಂಡ್ಸ್, ಇವಾಗ ಇದರ ಒಂದು ಬಿಲ್ಡ್ ಕ್ವಾಲಿಟಿ ಬಗ್ಗೆ ಮಾತಾಡೋದಾದರೆ ತುಂಬಾ ಪ್ರೀಮಿಯಂ ಲುಕ್ ಕೊಡ್ತಿರುವಂಥದ್ದು. ತುಂಬಾ ಬಿಲ್ಡ್ ಕ್ವಾಲಿಟಿ ಮಾತ್ರ ತುಂಬಾ ಚೆನ್ನಾಗಿದೆ. ಮತ್ತು ಸಿಲಿಕಾನ್ ಟಿಪ್ ಇರುವಂಥದ್ದು ಇದು ಒಂದು ವೈರು, ತುಂಬಾ ಚೆನ್ನಾಗಿದೆ. ಮತ್ತು ನಿಮಗೆ ಇದರಲ್ಲಿ ನಿಮಗೆ ಬಟನ್ಸ್ ಪವರ್ ಆನ್ ಪವರ್ ಆಫ್ ಇಲ್ಲಿರುವಂಥದ್ದು. ಇದು ನಿಮಗೆ ಪವರ್ ಆಫ್ ಮತ್ತು ಪವರ್ ಆನ್ ಮಾಡಿದ ತಕ್ಷಣ ಇಲ್ಲಿ ನಿಮಗೆ ಲೈಟ್ ಕಾಣ್ತಿರುವಂಥದ್ದು ನೋಡಿ, ಈ ರೀತಿಯಾಗಿರುವಂಥದ್ದು. ಮತ್ತು ಇದಾದಮೇಲೆ ನಿಮಗೆ ವಾಲ್ಯೂಮ್ ಅಪ್ ಬಟನ್ ಮತ್ತು ಇಲ್ಲಿರುವಂಥದ್ದು. ಇದು ನಿಮಗೆ ವಾಲ್ಯೂಮ್ ಅಪ್ ಬಟನ್ ಮತ್ತು ಇದು ಡೌನ್ ಬಟನ್. ಇದು ನಿಮಗೆ ಪ್ಲೇ ಆ್ಯಂಡ್ ಪಾಸ್ ಮಾಡಲಿಕ್ಕೆ. ಮತ್ತು ಇದರ ಒಂದು ಫ್ಯೂಚರ್ ಬಂದುಬಿಟ್ಟು ನಿಮಗೆ ನೀವು 3 ಸೆಕೆಂಡ್ ಏನಾದರೂ ಹೋಲ್ಡಾಗಿ ಹಿಡ್ಕೊಂಡಿದ್ರೆ ಒಂದು ಇನ್ಕಮಿಂಗ್ ಕಾಲ್ನ ನೀವು ಎಕ್ಸೆಪ್ಟ್ ಮಾಡ್ಬೋದು ಮತ್ತು ಇದನ್ನು ಮಾಡ್ಬೋದು. ಮತ್ತು ಇನ್ನೊಂದೇನು ಸ್ಪೆಸಿಫಿಕೇಷನ್ ಅಂದರೆ ಇದರಲ್ಲಿ ಫ್ಯೂಚರ್ ಬಂದುಬಿಟ್ಟು ಇದರಲ್ಲಿ ನಿಮಗೆ ಕಾಲ್ ವೈಬ್ರೇಟ್ ಅಲರ್ಟ್ ಇರುವಂಥದ್ದು. ಅಂದರೆ ನಿಮಗೆ ಕಾಲ್ ಬಂದ ತಕ್ಷಣ ಇದು ನಿಮಗೆ ವೈಬ್ರೇಟ್ ಆಗ್ತಿರುವಂಥದ್ದು. ಇಲ್ಲಿ ಏನು ಇದು ಮೇಲ್ಗಡೆ ಇದೆಲ್ಲ ಇದು ವೈಬ್ರೇಟ್ ಆಗ್ತಿರುವಂಥದ್ದು. ಸೊ ಇದಿಷ್ಟು ಈ ಒಂದು ಇಯರ್ಫೋನ್ನ ಒಂದು ಬಿಲ್ಡ್ ಕ್ವಾಲಿಟಿ ಬಗ್ಗೆ. ಮತ್ತು ಈ ಒಂದು ನಿಮಗೆ ಇಯರ್ ಟಿಪ್ಸ್ ಬಗ್ಗೆ ಮಾತನಾಡೋದಾದರೆ ನೋಡ್ಬೋದು ನೀವು, ನಿಮಗೆ 2 ಪೇರ್ ಎಕ್ಸ್ಟ್ರಾ ಇಯರ್ ಟಿಪ್ಸ್ ಕೊಡ್ತಿರುವಂಥದ್ದು. ಇದು ಒಂದು ಸ್ಪೋರ್ಟ್ಸ್ದು ಅಂತ ಹೇಳಿ. ಸೊ ನೋಡ್ಬೋದು ನಿಮ್ಗೆ ಯಾವ ಸೈಜ್ ಬೇಕು ನೀವು ಅದನ್ನು ತೊಗೊಳ್ಬೋದು. ಸೊ ಇದಾದಮೇಲೆ ನಿಮಗೆ ಸ್ಪೋರ್ಟ್ಸ್ ವೇರ್ ಕೂಡ ಕೊಡ್ತಿರುವಂಥದ್ದು, ಎಕ್ಸ್ಟ್ರಾ ಇಯರ್ಬಡ್ಸ್ ಕೊಡ್ತಾರೆ. ಸೊ ನೋಡ್ಕೋಬೋದು ನೀವು ಈ ರೀತಿಯಾಗಿ ಇರುವಂಥದ್ದು. ಇಲ್ಲಿ ನಿಮಗೆ ಹ್ಯಾಂಡಲ್ ಮಾಡಲಿಕ್ಕಿದೆಲ್ಲ, ಇದು ನಿಮ್ಗೆ ಏನಾದರೂ ಓಡ್ತಾಯಿದ್ರಿ ಏನು ಮಾಡ್ತಾಯಿದ್ರು ಕೂಡ ಇದೊಂದು ಅಷ್ಟೊಂದು ಇದಾಗಲ್ಲ. ಸೊ ನೋಡ್ಬೋದು ನೀವು ಇಲ್ಲಿ ಈ ರೀತಿಯಾಗಿ ಇರುವಂಥದ್ದು. ಸೊ ಫ್ರೆಂಡ್ಸ್, ಇದಿಷ್ಟಾದಮೇಲೆ ಈ ಒಂದು ವೈರ್ಲೆಸ್ ಹೆಡ್ಸೆಟ್ನ ಒಂದು ಸ್ಪೆಸಿಫಿಕೇಷನ್ಸ್ ಬಗ್ಗೆ ಮಾತನಾಡೋದಾದರೆ ಇವಾಗ ನೀವು ನೋಡ್ಬೋದು ನೀವು ಇಲ್ಲಿ ಇದರ ಮಾಡೆಲ್ ನೇಮ್ ಬಂದುಬಿಟ್ಟು ಲೆವೆಲ್ ಯು ಅಂತ ಹೇಳಿ, ಸ್ಯಾಮ್ಸಂಗ್ ಲೆವೆಲ್ ಯು ಅಂತ ಹೇಳಿ ಇದರ ಒಂದು ಕಲರ್ ನಿಮಗೆ ಹೇಳಿದ್ದೀನಿ, ಪ್ರೀಮಿಯರ್ ಬ್ಲೂ ಕಲರ್ ಇರುವಂಥದ್ದು. ಮತ್ತು ಇದರಲ್ಲಿ ನಿಮಗೆ ವಿತ್ ಮೈಕ್ರೋಫೋನ್ ಇರುವಂಥದ್ದು ಮತ್ತು ವಿತ್ ನಾಯ್ಸ್ ಕ್ಯಾನ್ಸಲೇಷನ್ ಇರುವಂಥದ್ದು. ಒಂದು ಒಳ್ಳೆಯ ವಿಷಯ ಅಂತ ಹೇಳಕ್ಕೆ ಇಷ್ಟಪಡೋದು, ನೀವು ಸರೌಂಡೆಡ್ ಏನು ನಾಯ್ಸ್ ಇರುತ್ತಲ್ಲ ಅದನ್ನೆಲ್ಲ ಕ್ಯಾನ್ಸಲ್ ಮಾಡುವಂಥ ಈ ಒಂದು ಇದಕ್ಕೆ ಫೀಚರ್ ಇದೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಮತ್ತು ನಿಮಗೆ ಈ ಒಂದು ಇಯರ್ಫೋನ್ನ ಒಂದು ಪ್ಲೇ ಟೈಮ್ ಬಂದುಬಿಟ್ಟು 10 hour ಆಗ್ತಿರುವಂಥದ್ದು. ಮತ್ತು ಸ್ಟ್ಯಾಂಡ್ ಬೈ ಟೈಮ್ ಬಂದುಬಿಟ್ಟು 500 hours ಆಗ್ತಿರುವಂಥದ್ದು. ಮತ್ತು ಇದರ ಬ್ಯಾಟ್ರಿ ಕೆಪಾಸಿಟಿ ಬಗ್ಗೆ ಮಾತನಾಡೋದಾದರೆ 200 mAh ಬ್ಯಾಟ್ರಿ ಕೆಪಾಸಿಟಿ ಇರುವಂಥದ್ದು, ಒಂದೊಳ್ಳೆ ವಿಷಯ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಮತ್ತು ಬ್ಯಾಟ್ರಿ ಔಟ್ಪುಟ್ ಬಂದುಬಿಟ್ಟು 5 ವೋಲ್ಟ್ನದು ಬ್ಯಾಟ್ರಿ ಔಟ್ಪುಟ್ ಬಂದಿರುವಂಥದ್ದು. ಸೊ ಇದು ಕೂಡ ಚೆನ್ನಾಗಿದೆ. ಮತ್ತು ನಿಮಗೆ ಈ ಒಂದು
ಇಯರ್ಫೋನ್ ನಿಮಗೆ ಫುಲ್ ಚಾರ್ಜ್ ಆಗಲಿಕ್ಕೆ ಏನಿಲ್ಲ ಅಂದರೂ 2 to 3 hours ಆಗುತ್ತೆ. ಅಂದರೆ ನಿಮಗೆ 2 to 3 hours ನೀವೇನಾದರೂ ಚಾರ್ಜ್ ಮಾಡಿದ್ದೆ ಆದರೆ 2 days ನಿಮಗೆ ಆರಾಮಾಗಿ ಬರುತ್ತೆ. ಅಂದರೆ ನೀವು 8 hours ಒಂದು ದಿನಕ್ಕೆ ಏನಿಲ್ಲ ಅಂದರೂ 10 hour ಅಥವಾ 8 ತಾಸು ಅಥವಾ 10 ತಾಸನ್ನ ನೀವು ಯೂಸ್ ಮಾಡ್ಕೊಳ್ಬೋದು. ತುಂಬಾ ನೀವು ವರ್ಕರ್ಸ್ ಇದ್ರಿ ಅಂತಂದರೆ ತುಂಬಾ ಯೂಸ್ ಆಗುತ್ತಂತ ಅಂದರೆ ನೀವು ಇದನ್ನು ಯೂಸ್ ಮಾಡ್ಕೊಳ್ಬೋದು. ತುಂಬಾ ಚೆನ್ನಾಗಿದೆ. ಮತ್ತು ಇದರಲ್ಲಿ ನಿಮಗೆ ಆ್ಯಪ್ ಕೂಡ ಸಿಗ್ತಿರುವಂಥದ್ದು, ಆ್ಯಪ್ ಲೆವೆಲ್ ಅಂತ ಹೇಳಿ ಒಂದು ಸ್ಯಾಮ್ಸಂಗ್ ಲೆವೆಲ್ ಆ್ಯಪ್ ಅಂತ ಇದೆ. ನೀವಲ್ಲಿ ಕಸ್ಟಮೈಸೇಷನ್ ಕೂಡ ಮಾಡ್ಕೋಬೋದು. ಅಂದರೆ ನಿಮಗೆ ಇನ್ಕಮಿಂಗ್ ಕಾಲ್ ಬಂದರೆ ಅಂದರೆ ನಿಮಗೆ ಅಲರ್ಟ್ ಮಾಡಬೇಕಾ ಅಥವಾ ಅಂದರೆ ಏನಾದ್ರು ಕಸ್ಟಮೈಸ್ ಅಂದರೆ ನಿಮಗೆ ಇಷ್ಟು ಒಂದು ಸೌಂಡ್ ಇರುವಂಥದ್ದು. ಸೊ ಈ ರೀತಿಯಾಗಿ ನೀವು ಕಸ್ಟಮೈಸ್ ಕೂಡ ಮಾಡ್ಕೊಳ್ಬೋದು. ಸೊ ಮತ್ತು ನಿಮಗೆ ಇದರಲ್ಲಿ ನಿಮಗೆ ಅಲ್ಟ್ರಾ ಹೈ ಕ್ವಾಲಿಟಿ ಆಡಿಯೋ ಕೂಡ ಸಿಗ್ತಿರುವಂಥದ್ದು. ತುಂಬಾ ಒಂದು ಒಳ್ಳೆಯ ಒಂದು ಸ್ಪೆಸಿಫಿಕೇಷನ್ ಈ ಒಂದು ಸ್ಯಾಮ್ಸಂಗ್ ಲೆವೆಲ್ಲಿ ಹೊಂದಿದೆ ಅಂತಲೇ ಹೇಳಕ್ಕೆ ಇಷ್ಟಪಡ್ತೀನಿ. ಮತ್ತು ಇದರ ಬಿಲ್ಡ್ ಕ್ವಾಲಿಟಿ ಅಂತೂ ತುಂಬಾ ಚೆನ್ನಾಗಿದೆ. ನೋಡ್ಬೋದು ನೀವು ಇಲ್ಲಿ ಪ್ರೀಮಿಯಂ ಬ್ಲೂ ಕಾಣ್ತಿರುವಂಥದ್ದು. ಸೊ ಈ ಥರ ಒಂದು ಬೆಲೆ ಬಗ್ಗೆ ಕೇಳ್ತಿದ್ದೀರ ಅಂತಂದರೆ ಈ ಥರ ಒಂದು ಬೆಲೆ ನಿಮಗೆ ಸುಮಾರು 3,000 ಆಗ್ತಿರುವಂಥದ್ದು. ಬಟ್ ನಿಮ್ಗೆ ಇವಾಗ ಆನ್ಲೈನಲ್ಲಿ ಇವಾಗ ಬೆಲೆ ಕಡಿಮೆ ಆಗಿದೆ. 2,400ರಲ್ಲಿ ನಿಮಗೆ ಈ ಒಂದು ಇಯರ್ಫೋನ್ ಸಿಗ್ತಿರುವಂಥದ್ದು. ಸೊ ನೀವು ಆಫ್ಲೈನ್ ಹೋಗೋದೇ ತುಂಬ ಬೆಟರ್ ಅಂತೀನಿ. ಯಾಕಂದರೆ ಇವಾಗ ಮಾರ್ಕೆಟ್ನಲ್ಲಿ ತುಂಬಾ ಒಂದು ಪ್ರಾಡಕ್ಟ್ಸು ಫೇಕ್ ಪ್ರಾಡಕ್ಟ್ಸ್ ಬರೋದ್ರಿಂದ ಯಾವುದು ಒರಿಜಿನಲ್ ಯಾವುದು ಫೇಕ್ ಅನ್ನೋದು ನಮಗೆ ಗೊತ್ತೇ ಆಗಲ್ಲ. ಸೊ ಈ ಒಂದು ಸ್ಯಾಮ್ಸಂಗ್ ಲೆವೆಲ್ಲು ಮಾತ್ರ ತುಂಬಾ ಫೇಕ್ ಇರುತ್ತಿದೆ. ಯಾಕಂದರೆ ನನ್ನ ಫ್ರೆಂಡ್ ಒಂದು ಎಕ್ಸಾಂಪಲ್ ತೊಗೋಬೇಕಾದ್ರೆ ಅವಳು ತೊಗೊಂಡಾಗ ಏನಾಯ್ತಂದರೆ ಅದು ಫೇಕ್ ಅಂತ ಹೇಗೆ ಗೊತ್ತಾಯ್ತು ಅಂದರೆ ಬಾಕ್ಸ್ ಎಲ್ಲ ಸೇಮ್ ಯಾವ ರೀತಿ ಇದೆಲ್ಲ ನೋಡ್ಬೋದು. ಇಲ್ಲಿ ಈ ಬಾಕ್ಸ್ ಎಲ್ಲ ಇದೇ ಸೇಮ್ ರೀತಿ ಇದೆ. ಬಟ್ ಏನಾಗಿತ್ತು ಅಂದರೆ ಒಂದೇನಂತಂದರೆ ಇಲ್ಲಿ ನೋಡ್ಬೋದು ನೀವು ಇಲ್ಲಿ ಮ್ಯಾನುಫ್ಯಾಕ್ಚರ್ಡ್ ಅಂತಿದೆ. ಇಲ್ಲಿ ಮ್ಯಾನುಫ್ಯಾಕ್ಚರ್ಡ್ ಅಂತಿದೆ ನೋಡ್ಬೋದು ನೀವು ಇಲ್ಲಿ ಮ್ಯಾನುಫ್ಯಾಕ್ಚರ್ಡ್ ಬೈ ವೈಟಿನಮ್ ಅಂತ ಇದ್ದರೆ ಇದು ಒರಿಜಿನಲ್ ಒರಿಜಿನಲ್ ಅಂತಲೇ ಹೇಳಿ, ಬೇರೆ ಇದ್ದರೆ ಅದು ಫೇಕ್ ಪ್ರಾಡಕ್ಟ್ ಅಂತ ನಾವು ಹೇಳಕ್ಕೆ ಇಷ್ಟಪಡ್ತೀವಿ. ಯಾಕಂದರೆ ಆಮೇಲೆ ಏನು ಗೊತ್ತಾಯ್ತು ಅಂದರೆ ಅದು ನಾಯ್ಸ್ ಎಲ್ಲ ಸರಿಯಾಗಿ ಬರ್ತಿರಲಿಲ್ಲ. ಆಮೇಲೆ ಏನೋ ಪ್ರಾಡಕ್ಟ್ನಲ್ಲಿ ಏನೋ ಪ್ರಾಬ್ಲಮ್ ಇರ್ಬೋದು ಅಂತ ಸರ್ವಿಸ್ ಸೆಂಟ್ರಿಗೆ ಹೋದ ತಕ್ಷಣ ಇಲ್ಲಿ ಸರ್ವಿಸ್ ಸೆಂಟ್ರ್ ಇದು ಫೇಕ್ ಇದೆ ಇದು. ಸೊ ನೀವು ಸ್ಯಾಮ್ಸಂಗ್ನ ಒಂದು ಸರ್ವಿಸ್ ಸೆಂಟ್ರಲ್ಲಾಗಿರ್ಬೋದು ಅಲ್ಲೇ ತೊಗೊಂಡ್ರೆ ಚೆನ್ನಾಗಿರುತ್ತೆ ಅಂತ ಅವ್ರು ಹೇಳಿದ್ರು. ಸೊ ಅದಕ್ಕೆ ನೀವು ಆನ್ಲೈನಲ್ಲಿ ತೊಗೋಬೇಕಾದ್ರೂ ಆನ್ಲೈನಲ್ಲೂ ಕೂಡ ಈ ರೀತಿಯಾಗಿರುವಂಥ ಒಂದು ಫ್ರಾಡ್ ನಡೀತಾ ಇರುತ್ತೆ. ಸೊ ಅದ್ರ ಬಗ್ಗೆ ಅವೇರ್ ಆಗಿರಿ. ಸೊ ಇದಿಷ್ಟು ಈ ಒಂದು ಸ್ಯಾಮ್ಸಂಗ್ ಲೆವೆಲ್ ಇವನ ಒಂದು ಅನ್ಬಾಕ್ಸಿಂಗ್ ಮತ್ತು ರಿವ್ಯೂ. ಸೊ ಇದನ್ನು ಕೊಳ್ಳ್ಕೋಬೋದಾ ಬಾಯ್ ಮಾಡ್ಕೋಬೋದಾ ಅಂತ ನೀವು ಕೇಳ್ತಿದ್ದೀರ ಅಂದರೆ ಆರಾಮಾಗಿ ಬಾಯ್ ಮಾಡ್ಕೊಳ್ಬೋದು. ಯಾಕಂದರೆ ಇದು ನಿಮಗೆ ನೀವೇನಾದ್ರು ವರ್ಕಿಂಗ್ ಆಗಿದ್ರೆ ಅಥವಾ ನೀವು ಹಾಗೆ ಏನೋ ಸ್ಪೋರ್ಟ್ಸಿಗೆ ತೊಗೋತಿದ್ದಾರಾ ಅಂದರೆ ಸ್ಪೋರ್ಟ್ಸಿಗೆ ಮಾತ್ರ ತುಂಬಾ ಚೆನ್ನಾಗಿದೆ. ಇವನ್ ಜಾಬ್ ವರ್ಕಿಗೂ ಕೂಡ ಅಂದರೆ ನೀವು ಒಂದು 8ರಿಂದ 10 ತಾಸು ಇದನ್ನು ಯೂಸ್ ಮಾಡ್ತಿರೋದು ನೀವು ಆರಾಮಾಗಿ ಇದನ್ನು ಯೂಸ್ ಮಾಡ್ಕೋಬೋದು. ಮತ್ತು ಇದಕ್ಕೆ ಪ್ಲೇಬ್ಯಾಕ್ ಟೈಮ್ ಕೂಡ ತುಂಬಾ ಚೆನ್ನಾಗಿದೆ. 10 hour ಬರ್ತಿರುವಂಥದ್ದು ನಿಮಗೆ. ನೀವೇನಾದರೂ 2ರಿಂದ 3 ತಾಸು ಏನಾದರೂ 2ರಿಂದ ತಾಸು ಏನಾದರೂ ನೀವು ಚಾರ್ಜ್ ಮಾಡಿದರೆ ನಿಮಗೆ 2 days ಆಗಿ ಆರಾಮಾಗಿ ಬರುತ್ತೆ. ಸೊ ಇದಿಷ್ಟು ಇದರ ನನ್ನ ಒಂದು ಹಾನೆಸ್ಟ್ ರಿವ್ಯೂ ಅಂತಲೇ ಹೇಳಕ್ಕೆ ಇಷ್ಟಪಡ್ತೀನಿ. ಸೊ ಇದನ್ನು ನೀವು ಬಾಯ್ ಮಾಡ್ಬೋದು, 100% ನೀವು ಬಾಯ್ ಮಾಡ್ಬೋದು, ಯಾವುದೇ ಇದ್ರಾಗಿಲ್ಲ. ಇದನ್ನು ಬಾಯ್ ಮಾಡಲಿಕ್ಕೆ ನಾನು ನಿಮಗೆ ಡಿಸ್ಕ್ರಿಪ್ಷನ್ನಲ್ಲಿ ಲಿಂಕ್ನ ಕೂಡ ಕೊಟ್ಟಿರ್ತೀನಿ, ಫ್ಲಿಪ್ಕಾರ್ಟ್ ಮತ್ತು ಅಮೆಝಾನ್. ನೀವು ಹೋಗಿ ಕೂಡ ಬಾಯ್ ಕೂಡ ಮಾಡ್ಕೋಬೋದು. ಬಟ್ ನೀವು ಆನ್ಲೈನಲ್ಲಿ ಮಾಡ್ತಿದ್ದೀರಂದರೆ ಬಿ ಅವೇರ್ ಆಗಿರಿ. ಯಾಕಂದರೆ ನಾನು ಮುಂಚೆನೇ ಹೇಳಿದಾಗೇ ಫೇಕ್ ಪ್ರಾಡಕ್ಟ್ ಕೂಡ ತುಂಬಾ ಬರ್ತಾಯಿದೆ ಮಾರ್ಕೆಟ್ನಲ್ಲಿ. ಸೊ ನೀವು ಆದಷ್ಟು ಎಚ್ಚರಿಕೆಯಿಂದ ಇದ್ದರೆ ನಿಮಗೆ ಒಳ್ಳೆಯದು. ಯಾಕಂದರೆ ಸುಮ್ಮನೆ ಲಾಸ್ ಅಲ್ಲ ಇದು. ಸೊ ಅದಕ್ಕೆ ಇದಿಷ್ಟು ನನ್ನ ಈ ಒಂದು ಸ್ಯಾಮ್ಸಂಗ್ ಲೆವೆಲ್ ಇವನ ಒಂದು ಬ್ಲೂಟೂತ್ ಹೆಡ್ಸೆಟ್ನ ಒಂದು ಅನ್ಬಾಕ್ಸಿಂಗ್ ಮತ್ತು ರಿವ್ಯೂ. ಸೊ ಇದೊಂದು ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಇದೇ ರೀತಿ ನಮ್ಮ ಬೇರೆ ವಿಡಿಯೋಗಳಿಗೆ ನೋಡಲಿಕ್ಕೆ ನಮ್ಮ ಟೆಕ್ ವಿತ್ ಸ್ವಾತಿ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಹಾಗೆ ಪಕ್ಕದ ಬೆಲ್ ಬಟನ್ ಕೂಡ ಕ್ಲಿಕ್ ಮಾಡಿ. ಮುಂದಿನ ವಿಡಿಯೋಗಳು ನಿಮ್ಗೆ ನೋಟಿಫಿಕೇಷನ್ ಬರ್ತಾ ಇರುತ್ತೆ, ಅದು ಕನ್ನಡದಲ್ಲಿ. ಥ್ಯಾಂಕ್ ಯು.